ಜಾತ್ಯಾತೀತ ಅಂತ ಹೇಳಿದ್ರೆ ಯಾವ ಜಾತಿಗೆ ಪ್ರಾತಿನಿಧ್ಯ ಸಿಗಲಿಲ್ವೋ ಆ ಜಾತಿಗೆ ಪ್ರಾತಿನಿಧ್ಯ ಅದು ಜನರು ಮತ್ತೆ ಕೇಳಿ ಇಂಥವ್ರು ಕೇಳಲೇ ಕೊಡ್ಲೇಬೇಕಲ್ಲ. ಈ ಕರ್ನಾಟಕದಲ್ಲಿ ನಡೀತಿರೋದೇನು? ಬಿ ಜೆ ಪಿ ಯಾವಾಗ ಬಿ ಜೆ ಪಿ ಆಯಿತು? ಯಂಕು ನಾಣು ಸಿಂಕು ಇದ್ದಾಗ ಬಿ ಜೆ ಪಿ, ಅಪ್ಪ ಸ್ವಾಮಿ ಅಂತ ಬಂದಾಗಲೇ ಅದು ಅಧಿಕಾರಕ್ಕೆ ಬಂದಿದ್ದು. ಲಿಂಗಾಯತರು ಹೋದ್ಮೇಲೆ ಹೌದು ಕತ್ತಿ ಕೋರೆ ಅಲ್ಲಲ್ಲ ಅವ್ರು ಅಲ್ಲಲ್ಲ ನಾವೇನು ಹೇಳ್ತಿದ್ದೀವಿ, ಈ ಕೋರೆ ಪಾರೆ ಹೋದಾಗಲೇ ಲಿಂಗಾಯತರು ಹೋದಾಗಲೇ ಬಿ ಜೆ ಪಿ ಬಿ ಜೆ ಪಿ ಆಗಿದ್ದು. ಇಲ್ಲದ್ರೆ ಬಿ ಜೆ ಪಿದ ಬೀಜನೂ ಇರಲಿಲ್ಲ, ಅದು ಜಾತಿ ಅಲ್ವಾ? ಲಿಂಗಾಯತರಿಂದಲೇ ಅವ್ರು ಬೆಳೆದವರು. ಅಲ್ಲಲ್ಲ ಅವ್ರು ಮಾಡಿದ ತಪ್ಪು ಮಾಡಿದ್ದಾರೆ. ಬಸವ ಕೃಪದ ಹೆಸರು ಹೇಳಿ ಕೇಶವ ಕೃಪ ಮಾಡಕ್ಕೆ ಹೊಂಟಾರೆ, ಹೊರಗೆ ಬರ್ರಿ ಅಂತ ಕರೆಯೋ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ತಪ್ಪೇನಿದೆ ಬಸವಣ್ಣವರದ್ದು ಇವತ್ತು ಪಾಠ್ಯ ಪುಸ್ತಕದಲ್ಲಿ ಅವಮಾನ ಮಾಡಿದರು, ಅಂಬೇಡ್ಕರ್ ಅವಮಾನ ಮಾಡಿದರು. ಅಷ್ಟೇ ಅಲ್ಲ, ಶಂಕರ ಫಿಲಾಸಫಿ ಅವರು ಸ್ಮಾರ್ತರು ಅಂತ ಹೇಳಿದ ತಕ್ಷಣಕ್ಕೆ ಅವ್ರಿಗೂ ಕೈಬಿಟ್ರು ಪಾಠ್ಯ ಪುಸ್ತಕದಲ್ಲಿ. ಇದು ಆಗ್ತಿರೋ ತಪ್ಪಲ್ವಾ? ಇದರ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ನಾವೇನು ಹೇಳ್ತೀವಿ ನೋಡಿ, ಈ ಜಾತಿ ಅಂತ ಹೇಳಿದ್ರೆ ದೇವೇಗೌಡರು ಬರೀ ಒಕ್ಕಲಿಗರಲ್ಲ, ನಮ್ಮ ಆಫೀಸ್ನಲ್ಲೂ ನಮ್ಮ ಶೋರೂಮಲ್ಲೂ ಲಿಂಗಾಯತರು ಅದಾರ, ಸಾಬರು ಅದಾರ, ಬ್ಯಾಕ್ವರ್ಡ್ ಅದಾರ, ಮರಾಠನೂ ಅದಾರ, ಬ್ರಾಹ್ಮಣರು ಅದಾರ, ಎಲ್ಲ ಸಮಾಜದವ್ರು ಅದಾರ ಅನ್ನಕ್ಕಂಥದ್ದಕ್ಕೆ ಇವತ್ತು ಜನರಿಗೆ ತೋರಿಸ್ಬೇಕಾದಂಥ ದುರ್ದೈವ ಈ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದು ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸು.